ರಾಜಾಹುಲಿ ಅವ್ರು ಸಿಕ್ಕಿದ್ದಾರೆ. ಸೊ ಚಿಕ್ಕದು ರೋಡು, ಓವರ್ಟೇಕ್ ಮಾಡೋಕ್ಕಾಗಲ್ಲ. ವ್ಯೂ ಪಾಯಿಂಟ್ ಇದೆಯಾ? ಫಾಲ್ಸ್ ಇದೆಯಾ? ಓಕೆ. ನೋ ಹೆವಿ. ಗೂಗಲ್ ಮ್ಯಾಪ್ಸ್ ಏನು ಮಾಡುತ್ತೋ ಗೊತ್ತಿಲ್ಲ ನಮ್ಮನ್ನ. ಇವತ್ತು ಫಾರೆಸ್ಟ್ ರೋಡ್ ಎಲ್ಲ ಕರ್ಕೊಂಡು ಹೋಗ್ತಾ ಇದೆ. ಓ ಏನಿದು ಹಿಂಗಿದೆ ಶೇಡ್ಸ್ ನೋಡಿ. ಹೆಂಗೋ ನೋಡಿರಿ ಆಯಿತು, ಫ್ಲಾಪ್ ಆಗಿದೆ. ಅವರು ಇಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ನಿಮಗೆ. ಲೈಟ್ ಹಾಕೊಳ್ಳೋ ನಿನ್ನ ಮುಖಕ್ಕೆ. ಬಾಯ್ ಸೋಲರ್ ಬಿ ವಾಟರ್ಫಾಲ್ಸ್. ಸೂಪರ್ ಸೂಪರ್. ಲೆಟ್ಸ್ ಗೋ ಸ್ನೇಹಿತರೆ, ಮುಂದಿನ ಜಲಪಾತಕ್ಕೆ ಹೋಗೋಣ. ನೋಡಿ ರೋಡಲ್ಲೆಲ್ಲ ನೀರು ಬರ್ತಾಯಿದೆ. ಎಲ್ಲಿಂದ ಬರ್ತಾಯಿದೆ ಇದು? ಮೇಲಿಂದ ಬರ್ತಾಯಿದೆ. ಇದೆಲ್ಲೋ ಬೆಟ್ಟದ ಮೇಲಿಂದ ನೀರು ಬರ್ತಾಯಿದೆ. ಇದು ಆ್ಯಕ್ಚುಲಿ ಈ ಬೆಟ್ಟ ಏನಿದೆ ಇದ್ರ ಮೇಲಿಂದ ನೀರು ಬರ್ತಾಯಿದೆ. ಎಲ್ಲ ಕಡೆ ವ್ಯೂ ನೋಡಿ. ಇಲ್ಲೂ ವ್ಯೂ, ಅಲ್ಲೂ ವ್ಯೂ, ಇಲ್ಲಿ ವಾಟರ್ ಫಾಲ್ಸು. ಏನು ಹೇಳಿ ಅಪ್ಪ, ಇಲ್ಲಿ ಬೆಟ್ಟ ಇದೆ, ಈ ಬೆಟ್ಟದ ಒಳಗಡೆಯಿಂದ ನೀರು ಬರ್ತಾಯಿದೆಯಾ? ಅದು ಏನು ಅಂತಲೇ ಅರ್ಥ ಆಗಲಿಲ್ಲ ಗುರು ನನಗೆ. ಮಾತ್ರ ಸೂಪರ್ ಫಾಲ್ಸ್ ನೋಡ್ಬೋದು. ಎಲ್ಲನೂ ನಿಮ್ಗೆ ಎಷ್ಟು ಅಂತ ತೋರಿಸ್ಲಿ. ಗ್ರೀನ್ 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 ಗ್ರೀನ್, ಫುಲ್ ಗ್ರೀನ್. 37 ನಿಮಿಷ ಅಂದರೆ 6 ಗಂಟೆ ಹೊರಡೆ ಸೇರ್ತೀವಿ. ನನಗೆ ಗೊತ್ತಿರೋಂಗೆ 37 ನಿಮಿಷಕ್ಕಿಂತ ಮುಂಚೆನೇ ರೀಚ್ ಆಗ್ತೀವಿ. ರಾಜಾಹುಲಿ ಅವ್ರು ಸಿಕ್ಕಿದ್ದಾರೆ. ಸೊ ಚಿಕ್ಕದು ರೋಡು, ಓವರ್ಟೇಕ್ ಮಾಡೋಕ್ಕಾಗಲ್ಲ. ಸೊ ಅದರಿಂದ ಅವ್ರು ಹಿಂದೆನೇ ಹೋಗಬೇಕು. 20 ಸ್ಪೀಡಲ್ಲಿ ಹೋಗ್ತಾವ್ರೆ, 23ರಲ್ಲಿ ಹೋಗ್ತಾವ್ರೆ. ಸ್ವಲ್ಪ ಜಾಗ ಕೊಟ್ಟಿದ್ರೆ ಚೆನ್ನಾಗಿರೋದು. ಅಯ್ಯೋ ಜಾಗ ಕೊಡಲ್ಲ ಇವರು, ನಾವು ಹೋಗಲ್ಲ. ಏನು ಹೇಳಿ ಅಣ್ಣ, ಸ್ವಲ್ಪ ಜಾಗ ಕೊಡ್ತಿದ್ರೆ ಚೆನ್ನಾಗಿರ್ತಿತ್ತು. ಅಯ್ಯೋ ಹೋಗಿ ಜಾಗ ಕೊಡ್ತಾವ್ರೆ ಅಂದ್ಕೊಂಡೆ. ಅಯ್ಯೋ ಏನು ಚಮಕ್ ಆಗ್ತಾವ್ರ ಏನು ಅಂತ ಗೊತ್ತಾಗ್ತಾಯಿಲ್ವಲ್ಲ. ಇಂಥ ಸಾಮಾರೆ. ಓ ಡ್ರೈವರ್ ಅಣ್ಣ, ಸ್ವಲ್ಪ ಜಾಗ ಕೊಡಿ. ಓ ಜಾಗನೇ ಇಲ್ಲ ಪಾಪ ಅವ್ರಿಗೂ ಜಾಗ ಕೊಡೋಕ್ಕೆ. ಇಲ್ಲಾಂದರೆ ಅವಲ್ಲೇ ಜಾಗ ಕೊಡ್ತಾಯಿದ್ರು. ಇಲ್ಲಿ ಇನ್ನೊಂದು ಗಾಡಿ ಬಂದರೆ ಹೆಂಗೆ ಹೇಳಿ, ತುಂಬ ಕಷ್ಟ. ಸ್ಟಾಪ್ ಉಂಟಾ? ಎಂತ ಮಾರೆ, ಎಕ್ಸ್ಪ್ರೆಸ್ ಇದು ಸ್ಟಾಪಿಗೆ ಕೊಡ್ದಿಲ್ಲ ಮಾರೆ. ಜಾಗ ಕೊಡಲ್ಲ ಇವರು, ಜಾಗ ಇವರು ಕೊಡಲ್ಲ. ಏನೋ ಸುರ್ಲಾಬಿನಾ? ಲೇ ಹಂಗೆ ಅಲ್ಲಿಗೆ ಹೋಗುತ್ತೆ ಅನ್ಸುತ್ತೋ. ಹಾಂ ದೇವಸ್ಥಾನ ಅದು ಯಾವುದು? ಅಲ್ಲಿ ದೇವಸ್ಥಾನ ಐತೆ, ಕೋಟೆ ಬೆಟ್ಟ. ಬಟ್ ಏನು ಗೊತ್ತಾ, ಕೋಟೆ ಬೆಟ್ಟಕ್ಕೆ ಹೋಗ್ಬೇಕಂದ್ರೆ 2 ಕಿಲೋಮೀಟ್ರ್ ವಾಕ್ ಮಾಡ್ಬೇಕಂತೆ. ಯೋ ಅಲ್ಲ, ಸುರ್ಲಾಬಿ ಎಲ್ಲ ಹೇಳ್ದಲ್ಲ ಇಲ್ಲಿ. ಸುರ್ಲಾಬಿಯಲ್ಲಿ ಎಂಥ ವರ್ಷ ನನ್ನ ಮಗ ಎಲ್ಲ ರೆಕಾರ್ಡ್ ಆಗೈತಿ ಇಲ್ಲಿ. ನನ್ನ ಮಗನೇ ಹೀಗೆ ಸುರ್ಲಾಬಿ ಫಾಲ್ಸು, ಕೋಟೆ ಬೆಟ್ಟ ಎರಡು ಈ ಕಡೆ 5 ಕಿಲೋಮೀಟ್ರು. ಹೋಗೋಣಮ್ಮ ಅಂತ ಕರ್ಕೊಂಬಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಗಾಡಿ ಹೋಗಲ್ವೋ, 2 ಕಿಲೋಮೀಟ್ರ್ ನಡಿಬೇಕಂತೆ ಮೇಲೆ. ಅದೇನಾ? ಆ ದೇವಸ್ಥಾನ ತನಕ ಹೋಗುತ್ತಾ ಗಾಡಿ? ಮೇಲ್ಗಂಟೆ ಹೋಗ್ತದಾ? ಹಾಂ ವ್ಯೂ ಪಾಯಿಂಟ್ ಇದೆಯಾ? ಫಾಲ್ಸ್ ಇದೆಯಾ?
ಓಕೆ ನಡಿಯಪ್ಪ ಆಯಿತು. ಅದು ಅಂಬಟ್ಟಿ ಅದೇನು ಫಾಲ್ಸ್ ತೋರಿಸ್ತಾವ ಏನು ಕಥೆಯೋ ಗೊತ್ತಿಲ್ಲ. ಕೋಟೆ ಬೆಟ್ಟಕ್ಕೆ ಹೋಗ್ತಾ ಇದ್ದಂಗೆ ಪ್ಲ್ಯಾನ್ ಚೇಂಜು ಫುಲ್ಲು. ಏನು ಹೇಳಿ ನಾವು ಇದಕ್ಕಿದಂಗೆ ಕೋಟೆ ಬೆಟ್ಟ ಕಡೆ ತಿರುಗಿಸ್ಕೊಂಡ್ವಿ. ಕೋಟೆ ಬೆಟ್ಟ ನಮ್ಮ ಇದರಲ್ಲೇ ಇರಲಿಲ್ಲ, ಇತ್ತು ಬಟ್ ಮಂದಲ್ಪಟ್ಟಿಗೆ ಹೋದ್ವಲ್ಲ, ಸೊ ಕೋಟೆ ಬೆಟ್ಟ ಕ್ಯಾನ್ಸಲ್ ಮಾಡ್ಕೊಂಡ್ವಿ. ಕೋಟೆ ಬೆಟ್ಟದ ಮೇಲೆ ನೀಲ ಕುರಿಂಜಿ ನೋಡೋಕ್ಕೆ ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಬಂಡಲ್ಪಟ್ಟಿ ಸಿಕ್ಕಿದ ಕಾರಣ ಕೋಟೆ ಬೆಟ್ಟಗೆ ಬೇಡ ಅಂತ ಕ್ಯಾನ್ಸಲ್ ಮಾಡಿದ್ವಿ. ಅಲ್ಲೇ ನೋಡಿದ್ವಲ್ಲ ನೀಲ ಕುರಿಂಜಿನ. ಇವ್ರು ಏನೋ ಫಾಲ್ಸ್ ಇದೆ, ದೇವಸ್ಥಾನ ಇದೆ, ಎಲ್ಲ ಇದೆ ಅಂತ ಕರ್ಕೊಂಡು ಹೋಗ್ತಾವ್ರೆ. ಅದು ಏನೋ ಗೊತ್ತಿಲ್ಲಪ್ಪ, ಎಲ್ಲಿಗೆ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಕೋಟೆ ಬೆಟ್ಟ ಅಂದರು, ಎಷ್ಟು ದೂರನೋ ಅಂತಲೂ ಕೇಳಲಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ. ಪರವಾಗಿಲ್ಲ, ಇಲ್ಲಿ ಮನೆಗಳೆಲ್ಲ ಇದ್ದಾವೆ. ಇನ್ನೊಂದು ಅಂಬಿಮಟ್ಟಿ ಅಂತ ನೋಡ್ಕೊಂಡು ಹೋಗೋಣ ಅಂತ ಅನ್ಕೊಂಡು. ಯಾವುದು ಫಾಲ್ಸುನು? ನಿಮಗೆ ಹೂಗಳೆಲ್ಲ ಇಲ್ಲೇ ಕಾಣಕ್ ಸಿಗುತ್ತೆ. ಹ್ಞೂ, ನೀಲ ಕರುಂಜಿ ಇದೇ ಕಾಣುತ್ತಲ್ಲ, ಅದೇ ಇಲ್ಲ ಕಡೆ ರೈಟ್ ಸೈಡ್ ಇತ್ತು. ಅದೇ ಆವಾಗ ತುಂಬಾ ಆಗಿತ್ತು, ಈಗ ಕಮ್ಮಿ ಆಗಿದೆ. ಎಂತ ಮಾಡುವನ? ಫಾಲ್ಸ್ಗೆ ಹೋಗೋಣ. ಸರಿ ಆಯ್ತು. ಮಂದಲ್ಪಟ್ಟಿ ಹೋಗಿದ್ವಿ, ನೋಡ್ಕೊಂಡು ಬಂದ್ವಿ. ಮಂದಲ್ಪಟ್ಟಿಲಿ ಯಾರೋ ಹಿಂಗೆ ಹೋಗ್ತಾ ಇದ್ರು, ಹೇಳಿದ್ರು ಚೆನ್ನಾಗಿದೆ ನೋಡ್ಕೊಂಡು ಹೋಗಿ ಅಂತ, ಅದಕ್ಕೆ ಬಂದ್ವಿ. ಸೊ ನೋಡ್ಬೋದು ಗ್ರಾಮಸ್ಥರ ಪ್ರಕಟಣೆ. ಕಲ್ಲರ್ ಕೋಟೆ ಬೆಟ್ಟ ಅಂದರೆ ಇದೇನೆ. ಓಹೋ, ಓಕೆ, ಗಾಡಿ ಬಿಡಲ್ಲ. ವಿಲೇಜರ್ಸ್ 50 ರೂಪಾಯಿ, 5ರವರೆಗೆ ಮಾತ್ರ, ಬೆಳಿಗ್ಗೆ 8ರಿಂದ 5ರವರೆಗೆ ಮಾತ್ರ ಕೋಟೆ ಬೆಟ್ಟ. ಓಕೆ, ಓ ಪಾಪ ಊರವ್ರು ತುಂಬ ಹೆಲ್ಪ್ಫುಲ್ ಆಗಿದ್ದಾರೆ, ಹೇಳ್ತವ್ರೆ ಅಲ್ಲೋಗಿ ಅಂತ. ಪಾಪ ಅವರು ಗಾಡಿ ಬಿಡಲ್ಲ, ಬೇಕಾದ್ರೆ ನೀವು ನಡ್ಕೊಂಡು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸೂಪರು. ಇದೇನಾ ಫಾಲ್ಸ್ ಅದು? ಓ ಸೂಪರು, ಅದ್ಭುತವಾಗಿದೆ, ಅದ್ಭುತ. ಸಾಕಾಗಿದೆ ಫಾಲ್ಸು. ಏನು ಹೇಳ್ರಿ, ಫಾಲ್ಸು ಸಿಕ್ಬಿಡ್ತು. ಏನೋ ಇದು ವಾಟರ್ ಕ್ರಾಸಿಂಗ್ ಇದೆಯಾ? ಹೋಗ್ಬಿಡೋಣ. ಏನೋ ಎಚ್ಚರಿಕೆ ಅಂತ ಹಾಕೋರೆ, ಎಚ್ಚರಿಕೆ ಅಂತ. ನಡಿ. ನಾನೇ ಹೋಗ್ತೀನಿ, ಅಳ್ತಾವನೆ. ಅಲ್ಲಿ ಎಷ್ಟು ಆಳ ಇದೆ ಏನು ಅಂತಾನೆ ಗೊತ್ತಿಲ್ವಲ್ಲೋ. ನೋಡು. ಹೌದಾ? ಓಕೆ. ಅಲ್ಲೋಗೇನು ಕಾಣಿಸಲ್ಲ. ಫ್ಲಾಟಾ? ಆಳೆ ನೋಡು. ಆಳೆ ಎಷ್ಟಿದೆ? ನೋಡು, ಆಗುತ್ತೆ ಇಲ್ವಾ? ಆಯ್ತು. ಅಲ್ಲ ಗೊತ್ತಾಗ್ಬೇಕಲ್ವೇನೋ. ನನ್ಗೆ ಗಾಡಿಲಿ ಚೆಕ್ ಮಾಡು ಅಂತ ಹೇಳ್ತಿಲ್ಲ, ಅಲ್ಲಿ ಕಾಣಿಸ್ತಾ ಇದೆಯಾ ಏನಾದರೂ? ಕಾಣಿಸ್ತಾ ಇಲ್ವಾ ಅದನ್ನ ಹೇಳು ಅಂತ ಹೇಳ್ತಾ ಇರೋದು. ಇಳಿದ್ಬಿಟ್ಟು ತಿರ್ಗಾ ಚೆಕ್ ಮಾಡ್ತಾರೆ, ಹೋಗಲಿ. ಸೊ ಓಕೆ ನೋಡಿ, ಇಲ್ಲೊಂದು ವಾಟರ್ ಕ್ರಾಸಿಂಗ್ ಸಿಕ್ಕಿದೆ. ಲೋ ದೇವರ ಗುಂಡಿ ಅಂತ ಹಾಕೋರು.
ಏನು ಗೊತ್ತನೋ, ಇಲ್ಲಿ ಮೀನು ಹಿಡಿಯುವುದು ಮತ್ತು ನೀರಿಗೆ ಇಳಿಯುವುದು ಕಡ್ಡಾಯವಾಗಿ ನಿಷೇಧ. ಅಂದರೆ ನೀರಿಗೆ ಇಳಿಬಾರ್ದು. ಓ ದೇವರ ಗುಂಡಿ ಅಂತ ಹಾಕೋರೋ ಬೇಡವೋ. ಬಾ ಹಂಗಾರ ಅದು ಸುರಭಿ ಫಾಲ್ಸ್ ನೋಡ್ಕೊಂಡು ಮೇಲಿಂದ. ಮೇಲಿಂದನಾ? ಲೋ ಅದು ಕಾಣಿಸಲ್ವೋ? ಏನು ಹೇಳ್ತಾ ಇದ್ದೀನಿ ಲೋ. ಬಟ್ ದೇವರ ಗುಂಡಿ ಅಂತ ಹಾಕಿದಾರೋ. ಇದು ದೇವರ ಗುಂಡಿ ಅಂತ ಹಾಕಿದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ. ಸುಮ್ಮನೆ ಯಾಕೆ ಅವ್ರು ಅಷ್ಟು ಹಾಕಿದ್ಮೇಲೆ ಅಲ್ಲಿ ನಾವು ಹೋಗ್ಬಾರ್ದು. ಇಲ್ಲಿ ಮೀನು ಹಿಡಿಯುವುದು ಮತ್ತು ನೀರಿಗೆ ಇಳಿಯುವುದನ್ನು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ಹೇಳಿದ್ದಾರೆ. ಸೊ ಆದ್ದರಿಂದ ನಾವು ಹೋಗ್ತಾ ಇಲ್ಲ, ಅದನ್ನು ಪಾಲಿಸ್ತಾ ಇದ್ದೀವಿ. ಗಾಡಿಗಳು ಯಾವುದೂ ಓಡಾಡಿಲ್ವೋ? ಹಾಂ, ಎಷ್ಟು ವಾಟರ್ ಕ್ರಾಸಿಂಗ್ ಸಿಕ್ತು, ಯಾವುದೂ ಮಾಡಲಿಲ್ಲ ನಾವು ಇವತ್ತು. ಆ ಫಾಲ್ಸಿಗೆ ಹೆಂಗೆ ಹೋಗೋದು ಅಂತಲೇ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಸ್ ಆಗ್ತಾಯಿದೆ. ಫಾಲ್ಸ್ ಹತ್ರ ಹೋಗ್ತಾ ಇಲ್ಲ, ಫಾಲ್ಸ್ ಯಾವ ಕಡೆ ಹೋಗ್ಬೇಕು ಅಂತಲೇ ಕನ್ಫ್ಯೂಸ್ ಆಗ್ತಾಯಿದೆ. ಯಾರೂ ಇಲ್ಲ ಇಲ್ಲಿ ಹೇಳೋರು. ಅಲ್ಲಿ ಯಾವುದು ಗುಡಿಸ್ಲಿದೆ, ಯಾರೂ ಇಲ್ಲ ಅಂದರೆ ಅಲ್ಲಿ. ಓ, ಈ ವಾಟರ್ ಫಾಲ್ಸ್ ಹೆಸರು ಒಂಟಿ ವಾಟರ್ ಫಾಲ್ಸ್ ಅಂತ. ನಾನು ಕೋಟೆ ಬೆಟ್ಟ ವಾಟರ್ ಫಾಲ್ಸ್ ಅಂತ ಅಂದ್ಕೊಂಡಿದ್ದೆ. ಹಾಂ, ಇಲ್ಲಿ ಒಂಟಿ ಅದು ಇದು ಕೋಟೆ ಬೆಟ್ಟ ಅಲ್ಲ ಅದು. ಇನ್ನೊಂದು ಇದೆಯೋ ಅಲ್ಲಿ ಹೋಗೋಣ, ನಡಿಯೋ ನೋಡೋಣ. ಓ ಹೆವಿ. ಅಲ್ಲಿ ನೋಡಿದ್ರೆ ಹಂಗೆ ಹಾಕೋರೆ, ಭಯ ಗುರು. ಓಕೆ ಬಾಯ್. ಒಂಟಿ ವಾಟರ್ ಫಾಲ್ಸ್ ಒಂಟಿ ಆಗಿದೆ ಬೆಟ್ಟದ ಮಧ್ಯದಲ್ಲಿ, ಸೂಪರ್. ಓಕೆ ಸ್ನೇಹಿತರೆ, ಇನ್ನೊಂದು ವಾಟರ್ ಫಾಲ್ಸ್ ಇದೆ, ಹತ್ರ ಡೈರೆಕ್ಟಾಗಿ ಸಿಗೋಣ. ಓಕೆನಾ, ಲೆಟ್ಸ್ ಗೋ. ಕೋಳಿಗಳು ಸೈಡಿಗೆ ಹೋಗ್ಬೇಕು. ಮತ್ತು ಸೋಮವಾರಪೇಟೆ 17 ಇಲ್ಲಿಂದ ಹಿಂಗೆ ಟುವರ್ಡ್ಸ್ ಬೆಂಗಳೂರು ಹೋಗ್ಬೋದು. ನೋಡೋಣ, ನಮ್ಗೆ ಲಕ್ಕಿದ್ರೆ ಫಾಲ್ಸ್ ನೋಡೋದು, ಇಲ್ಲಾಂದರೆ ರೈಟ್. ಮಳ್ಳಳ್ಳಿ ಫಾಲ್ಸ್ಗೂ ಹಿಂಗೆ ಹೋಗ್ಬೋದಂತೆ, 7 ಕಿಲೋಮೀಟ್ರ್ ಇಲ್ಲಿಂದ ನಮ್ಮ ಅಬ್ಬಿಮಠ ಫಾಲ್ಸ್ಗೆ. ಗೂಗಲ್ ಮ್ಯಾಪ್ಸ್ ಏನು ಮಾಡುತ್ತೋ ಗೊತ್ತಿಲ್ಲ ನಮ್ಮನ್ನ. ಇವತ್ತು ಫಾರೆಸ್ಟ್ ರೋಡ್ ಎಲ್ಲ ಕರ್ಕೊಂಡು ಹೋಗ್ತಾಯಿದೆ. ಫಾರೆಸ್ಟ್ ಅಲ್ಲ ಇದು, ಅಂದರೆ ಇಂಥ ಜಾಗಕ್ಕೆ ಕರ್ಕೊಂಡು ಹೋಗ್ತಾಯಿದೆ ನೋಡಿ. ಇಲ್ಲೇನೋ ಒಂದು ರೋಡ್ ಇದೆ, ಎಲ್ಲೆಲ್ಲೋ ಯಾವ್ಯಾವ ರೋಡ್ ಇದೆಪ್ಪ ಒಟ್ಟಿನಲ್ಲಿ. ಓ ಏನ್ರಿ ಇದು, ಏನು ಹಿಡಿಯೋರು. ಇಲ್ಲೇ ತೋರಿಸ್ತಾ ಇದೆಯೋ, ಇಲ್ಲಿ ಈ ಗ್ಯಾಪಲ್ಲಿ ತೋರಿಸ್ತಾ ಇದೆ. ಇದೇನೆ ಅದು ಮನೆಗೆ ಹೋಗುತ್ತೆ ಅನ್ಸುತ್ತೆ. ಇಲ್ಲೇ ಕಣೋ ಫಾಲ್ಸು, ಒಳಗಡೆ ಐತೆ ಚೂರು, ಇಲ್ಲಿ ತೋರಿಸ್ತೈತೆ. ಕೇಳೋಣ ಅಲ್ಲಿ, ಗೊತ್ತಿಲ್ಲ, ನೋಡೋಣ ಬಾ. ಫಾಲ್ಸ್ಗೆ ಯಾವ ಕಡೆ ಹೋಗ್ಬೇಕು? ಹೋಗ್ಬೋದಾ? ಗಾಡಿ ಹೋಗ್ತದಾ? ಇಲ್ಲೇ ನಡ್ಕೊಂಡು ಹೋಗ್ಬೇಕಾ? ಎಷ್ಟುಂಟು ನಡಿಲಿಕ್ಕೆ? ಹತ್ರನೇ ಅಂತೋ. ಇಲ್ಲೇ ನಾವು 100 ಮೀಟರ್ಸ್ ವಾಕ್ ಅಂತೆ. ಸೊ ಹೋಗ್ತಾಯಿದ್ದೀವಿ ಫಾಲ್ಸ್ ನೋಡೋದಕ್ಕೆ. ಸೊ ಬನ್ನಿ ನೋಡೋಣ ಹೇಗಿದೆ ಅಂತ ಫಾಲ್ಸು. ಓ ಏನಿದು ಹಿಂಗಿದೆ ಸ್ಟಾರ್ಟಿಂಗೆ, ಟ್ವಿಸ್ಟು ಕತ್ಲೆ ಬೇರೆ ಆಗೋಗ್ತಾಯಿದೆ, ಫಾಲ್ಸ್ ಕಾಣಿಸಲ್ಲ. ಆಮೇಲೆ ಸಕ್ಕತ್ತಾಗಿದೆ, ಹಳೇ ಕಾಲದ ಸ್ಟೈಲು. ನಮ್ಮೂರಲ್ಲೂ ಹಿಂಗೆ ಇತ್ತು ಮೊದಲು, ಗುಡ್ಡದೇನೆ ಆಗ್ತಾಯಿದೆ ಇದು. ಯಾವ ಕಡೆ ಹೋಗಬೇಕು? 2 ರೂಟ್ ಇದೆ. ಇದು ಇಲ್ಲಿಗೆ ಬಂತು ಫಾಲ್ಸ್ ಹತ್ರಕ್ಕೆ ಡೈರೆಕ್ಟು. ಆ್ಯಕ್ಚುಯಲ್ ಫಾಲ್ಸ್ ಎಲ್ಲಿದೆ? ವಾ ಏನಿದು, ಇಲ್ಲಿಂದ ಹೋಗೋಕ್ಕಾಗಲ್ಲ ರೀ. ಓ ಅಲ್ಲಿ ಯಾವುದು ಫಾಲ್ಸು? ಇನ್ನು ಕೆಳಗಡೆ ಹೋಗ್ಬೇಕಾ? ಫಾಲ್ಸ್ ಯಾವುದು ಅಂತಲೇ ಗೊತ್ತಾಗ್ತಾಯಿಲ್ಲ. ನೀರಷ್ಟೇ ಇದಿರ್ಬೇಕು, ನೋಡೋಣ. ಇದೇ ಇರಬೇಕು
ನಂಗೆ ಗೊತ್ತಿರೋ ಹಂಗೆ. ಓಹೋ ಏನು ಹಿಂಗಿದೆ ಇದು ಅಡ್ವೆಂಚರಸ್ಸು. ಈ ಕಡೆನೇ ಕರೆಕ್ಟು ನೋಡಿ. ಇಲ್ಲ ಟೋಟಕ್ಕೆ ಮಾಡ್ಕೊಂಡಿರೋದು ಅನಿಸುತ್ತೆ. ಎಷ್ಟು ಮಿಸ್ಸು. ನೋ ಇಲ್ಲಿಲ್ವೋ, ಜಾರುತ್ತೆ, ಹುಷಾರು, ಜಾರುತ್ತೆ. ಶೇಡ್ಸ್ ನೋಡಿ ಹೆಂಗೋ. ಜಾರುತ್ತೆ. ಇದೇನೆ ನೋಡಿ, ಇಷ್ಟೇನೆ. ಅಯ್ಯೋ ಶೇಡ್ಸ್ ನೋಡಿ ಹೆಂಗಿದೆ, ಯಪ್ಪ. ಶೇಡ್ಸ್ ನೋಡು, ಇಷ್ಟೇನಾ? ಎಲ್ಲಿ ವ್ಯೂ ಪಾಯಿಂಟು? ಆ ಕಡೆಯಿಂದ ಹೆಂಗೋ ಬರ್ಬೇಕು ಅನ್ಸುತ್ತೋ, ಆ ಕಡೆಯಿಂದ ಹೆಂಗೋ ಬರ್ಬೇಕು ಅನ್ಸುತ್ತೆ. ಇಲ್ಲೇ ಅಲ್ಲೋಗಿ ತೋರ್ಸು ಶಿವನ್. ನೋಡಿರಿ ಆಯಿತು, ಫ್ಲಾಪ್ ಆಗಿದೆ. ಇದೇನೆ, ನೀವು ಇವಾಗ ಏನು ನೋಡಿದ್ರು ಅಷ್ಟೇ ವಾಟರ್ ಫಾಲ್ಸ್. ಅದು ಅಂದರೆ ನಮಗೆ ಗೊತ್ತಾಗ್ತಿರೋದು ಅಷ್ಟೇ, ಆದರೆ ಎಷ್ಟು ಬೇರೆ ಎಲ್ಲೋ ವ್ಯೂ ಪಾಯಿಂಟ್ ಇದೆ ನಮಗೆ ಗೊತ್ತಾಗ್ತಾಯಿಲ್ಲ. ಇದು ಫಾಲ್ಸು ಆ್ಯಕ್ಚುಲಿ. ನಾವು ಕನ್ಫ್ಯೂಸ್ ಆಗಿಬಿಟ್ಟಿದ್ವಿ. ನೋಡಿ ಫಾಲ್ಸ್ ಬಂದ್ಬಿಟ್ಟು ಇದೆ. ಏನು ಹೇಳಿ ನಾವು, ಕಾಣಿಸ್ತಾ ಇದೆ ಇಲ್ವೋ ಗೊತ್ತಿಲ್ಲ. ಚೆನ್ನಾಗಿದೆ, ಅಲ್ಲೂ ಕೆಳಗಡೆ ಇನ್ನೂ ಸಕ್ಕತ್ತಾಗಿದೆ ವ್ಯೂ. ಬಾ ಇಲ್ಲೇ ಅಬ್ಬಿಮಠ ಫಾಲ್ಸ್ ಫೈನಲಿ ಸಿಕ್ತು. ಸೂಪರ್. ಬಂದಿದ್ದು ವೇಸ್ಟ್ ಆಗಲಿಲ್ಲ, ನೋಡ್ಬಿಟ್ವಿ ಪಡೆಗೂ. ಈಶ್ವರು ಇಲ್ಲಿದ್ದಾರೆ, ಕಾಣಿಸ್ತಾ ಇಲ್ಲ ನಿಮಗೆ. ಲೈಟ್ ಹಾಕೊಳ್ಳೋ ನಿನ್ನ ಮುಖಕ್ಕೆ. ಹೇಗಿತ್ತು ಇವತ್ತಿನ ದಿನ? ಹೇಗಿತ್ತು ಪ್ಲೇಸಸ್ ಎಲ್ಲ? ಸೂಪರ್ ಆಗಿತ್ತು. ಆಗ್ತಾಯಿಲ್ಲ ಬಂದ್ಬಿಟ್ಟೆ. ಫುಲ್ಲು ಫಾಲ್ಸ್ ಟ್ರೆಕ್ ಮಾಡಿಬಿಟ್ಟೆ. ಹೇಗಿತ್ತು ಇವತ್ತಿನ ದಿನ? ಇವತ್ತು ಬೇಜಾನ್ ಪ್ಲೇಸ್ ಕವರ್ ಮಾಡಿಬಿಟ್ಟಿದ್ದೀವಿ. ಮತ್ತು ಎಷ್ಟೊಂದು ಇಷ್ಟಲ್ಲಿ ಇಲ್ಲದೆ ಇರೋ ಫಾಲ್ಸ್ಗಳೆಲ್ಲ ನಾವು ಎಕ್ಸ್ಪ್ಲೋರ್ ಮಾಡಿದ್ದೀವಿ. ಒಂದು ಡೇಗೆ ಇಷ್ಟೊಂದು ಮಾಡ್ತೀವಿ ಅಂದರೆ ಗ್ರೇಟ್ ಅಲ್ವಾ? ಖುಷಿ ಆಯ್ತಾ? ಎಷ್ಟೆಷ್ಟು ಮಾಡಿದ್ದೀವಿ ಹೇಳಿ? ಇವತ್ತು ಫಸ್ಟು ಬಂದ್ಬಿಟ್ಟು ಫಾಲ್ಸ್ ಯಾವುದದು? ಇದಾ ಇಷ್ಟು ಕೋಟೆ ಅಬ್ಬಿ, ಆಮೇಲೆ ಮಂದಲ್ಪಟ್ಟಿ ಆದಮೇಲೆ ಸುರ್ಲಬಿ ಫಾಲ್ಸು, ಸುರ್ಲಬಿ ಆಮೇಲೆ ತಿರ್ಗಾ ಕೋಟೆ ಬೆಟ್ಟಕ್ಕೆ ಹೋಗಿದ್ದು. ಮತ್ತು ಕೋಟೆ ಬೆಟ್ಟ ಯಾವ ಚಿಕ್ಕ ಫಾಲ್ಸು, ಆಮೇಲೆ ಇದು ಏನು ಮಠ ಇದು? ಅಬ್ಬಿಮಠ ಫಾಲ್ಸು. ಟೋಟಲ್ ಇದು. ಆಮೇಲೆ ಇನ್ನೊಂದು ಎಕ್ಸ್ಟ್ರಾ ನಾವು ಮಾಡಿದ್ದೀವಿ. ಯಾವುದು? ಕೋಟೆ ಬೆಟ್ಟಕ್ಕೆ ಹೋಗ್ಲಿಲ್ಲ, ಅದೇ ಟೈಮ್ ಆಗೋಯ್ತು ಅಂತ. ಅದೇನೇ ಎಕ್ಸ್ಟ್ರಾ, ಇದೂ ಎಕ್ಸ್ಟ್ರಾನೇ ಆ್ಯಕ್ಚುಲಿ. ಮಂದಲ್ಪಟ್ಟಿ ಮೈಸೂರು ಬೆಳಗ್ಗೆ ಬಿಟ್ಟ 9 ಗಂಟೆ ನೋಡಿ. 9 ಗಂಟೆಯಿಂದ 6:30 ತನಕ ಇಷ್ಟು ಮಾಡಿದ್ದೀವಿ. ಅದು ಮಂದಲ್ಪಟ್ಟಿ ಆಫ್ ರೋಡ್ ಮಾಡಿ, ಆಫ್ ರೋಡ್ಗಳೇ ಎಲ್ಲ ಆಫ್ ರೋಡ್. ಒಟ್ಟಲ್ಲಿ ಬೇಜಾನ್ ರಿವರ್ ಕ್ರಾಸಿಂಗ್ ಎಲ್ಲ. ಆಮೇಲೆ ಒಂದು ರಿವರ್ ಕ್ರಾಸ್ ಹತ್ರ ಹೋಗಿದ್ವಲ್ಲ, ರಿವರ್ ಕ್ರಾಸಿಂಗ್ ಬೇರೆ. ಅಲ್ಲೇ ಟೈಮ್ ತೊಗೊಂಡಿದ್ದು ನಾವು ಫಸ್ಟ್. ಅಲ್ಲೇ ಒಂದು 45 ಮಿನಿಟ್ಸ್, 1 ಅವರ್ ಮೇಲೆ ಆಯ್ತು ಅಲ್ಲೇ ಆಗಿದ್ದಿಲ್ಲ ಅಂದ್ರೆ ಇವತ್ತೆಲ್ಲ ಇನ್ನೂ ಒಂದು ಮಾಡ್ಬೋದು. ಸೂಪರ್. ಓಕೆ, ಸಕ್ಕತ್ತಾಗಿತ್ತು. ಇವತ್ತು ನಾವು ಇಲ್ಲಿಂದ ಡೈರೆಕ್ಟ್ ಬ್ಯಾಂಗ್ಳೂರ್ಗೆ ಹೊರಡ್ತಾ ಇದ್ದೀವಿ. ಓಕೆ ಸುಶ್ವಿನ್, ಹೇಗಿತ್ತು ಇವತ್ತು? ತುಂಬ ಚೆನ್ನಾಗಿತ್ತು. ಈಗ ಲಾಸ್ಟಲ್ಲಂತೂ ಒಳ್ಳೆ ಅಡ್ವೆಂಚರಸ್ ಎಲ್ಲೆಲ್ಲೋ ಹೋಗಿ ಏನೋ ಕ್ರಾಸಿಂಗ್ ಉಡನ್ನೆಲ್ಲ ಕ್ರಾಸಿಂಗ್ ಮಾಡಿ ಲಾಸ್ಟ್ಗೂ ಸಿಕ್ಲಿಲ್ಲ, ಹುಡುಕ್ಬಿಟ್ವಿ, ಸಾಧಿಸ್ಬಿಟ್ವಿ ಇವತ್ತು. ಅಪ್ಪ ನೋಡಿ, ಕತ್ಲೆ ಆಗಿದೆ ಆಲ್ರೆಡಿ. ನೋಡ್ಬೋದು, ಏನು ಕಾಣಿಸ್ತಾ ಇಲ್ಲ. ಇವಾಗ ಇಲ್ಲಿಂದ ಹೊರಡ್ತೀವಿ. ನೋಡ್ಬೋದು, ಫುಲ್ಲು ಬೇವ್ತೋಗ್ಬಿಟ್ಟಿದ್ದಾರೆ. ಓಕೆ, ಸೊ ಸ್ನೇಹಿತರೆ, ಇವತ್ತಿನ ದಿನ ಸಖತ್ತಾಗಿತ್ತು. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನೀನು ಸಖತ್ತಾಗಿ ಪರ್ಫಾರ್ಮ್ ಮಾಡ್ದೆ. ಆಫ್ ರೋಡ್ ಎಲ್ಲ ಫುಲ್ಲು ಚೆಚ್ಚಿ ಕೆಡವಿಬಿಟ್ಟಿದ್ದೀನಿ ಇವತ್ತು. ಸಖತ್ತಾಗಿತ್ತು ಇವತ್ತು ಡೇ. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಸೊ ನಿಮಗೆ ಈ ಸೀರೀಸ್ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ದಯವಿಟ್ಟು. ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಮತ್ತು ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್. ಚಿತಾಲ್ ಪತಾಲ್.